ವಾವ್, ಇಷ್ಟು ಲೆಂತ್, ಇಷ್ಟು ತಿಕ್ಕ. ಸೊ ಇವಾಗ ಎಲ್ಲ ಕಟ್ಟಿಕೊಂಡಿದೀನಿ. ಹೆಂಗಿದೆ ಅಂದ್ರೆ ಸೂಪರ್ ಆಗಿದೆ. ಅದಕ್ಕೆ ನಮ್ಮ ಮನೆಯವ್ರು ತಗೊಂಬಂದಿದ್ರು ಒಂದೊಂದು ಕಿವಿಗೆ ಒಂದೊಂದು ಇಯರ್. ನನ್ನ ಒಂದು ಫೇವ್ರೇಟ್ ಸ್ಪಾಟ್. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 12:30. ಸೊ ಇವತ್ತು ಒಂದು ರೆಸಿಪಿ ಶೇರ್ ಮಾಡೋಣ ಅಂತ ಹೇಳಿ. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಒಂದು ಸೂಪರ್ ಆದಂಥ ಈ ಚಳಿಗೆ ಒಂದು ಸ್ಪೈಸಿ ಆದಂಥ ಒಂದು ಚಿಕನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ನಾನು ಚಿಕನ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ, ಆಮೇಲೆ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ಸೊ ಚಿಕನ್ ಗ್ರೇವಿ ಮಾಡೋದಕ್ಕೆ ಫಸ್ಟು ನಾನಿಲ್ಲಿ ಚಿಕನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟು ಚಿಕನ್ನ ಕ್ಲೀನ್ ಮಾಡಿ ಸೈಡಲ್ಲಿ ಇಟ್ಕೊಂಡ್ಬಿಟ್ರೆ ನಮಗೆ ಆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಇಲ್ಲಾಂದರೆ ಅದು ಹಾಗೆ ಕವರಲ್ಲೇ ಇಟ್ಟಿದ್ರೆ ಸ್ಮೆಲ್ ಬರುತ್ತೆ ಅಂತ ಹೇಳಿ ಇವಾಗ ನಾನು ತೊಳ್ಕೊತಾ ಇದ್ದೀನಿ. 2 ಸರಿ ಚೆನ್ನಾಗಿ ತೊಳ್ಕೊಂಡಿದ್ದಾದಮೇಲೆ ಅದನ್ನು ಪಕ್ಕಕ್ಕಿಟ್ಟು ಈಗ ಮಸಾಲೆ ರೆಡಿ ಮಾಡ್ಕೋಬೇಕು. ಸೊ ಏನಿಲ್ಲ, ಇದನ್ನು ಚಿಕನ್ ಚಾಪ್ಸ್ ಅಂತ ಹೇಳ್ಬೋದು, ಚಿಕನ್ ಗ್ರೇವಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮಗೆ ಆಲ್ಮೋಸ್ಟ್ ನಮ್ಮನೇಲಿ ಈ ಥರ ಒಂದು ಸ್ಟೈಲಲ್ಲಿ ಮಾಡಿದ್ರೇ ಇಷ್ಟಪಡೋದು. ಅದಕ್ಕೋಸ್ಕರ ಅವ್ರಿಗೇನು ಇಷ್ಟ ಆಗುತ್ತಲ್ವ, ಸೊ ಅದನ್ನೇ ನಾನು ಯಾವಾಗ್ಲೂ ಕೂಡ ಮಾಡ್ತೀನಿ. ಸೊ ನಾನು ಎಲ್ಲನೂ ತಿಂತೀನಿ, ನಾನು ಇಂಥದ್ದೇ ಬೇಕು ಅಂಥದ್ದೇ ಬೇಕು ಅನ್ನೋದು ಎಂಥದ್ದು ಇಲ್ಲ. ಅವ್ರಿಗೇನು ಬೇಕು ಫಸ್ಟ್ ಎಲ್ಲರನ್ನೂ ಕೇಳ್ತೀನಿ. ಎಲ್ಲರದು ಒಂದೇ ಸೆಲೆಕ್ಷನ್ ಆದಮೇಲೆ ಸೊ ಆಮೇಲೆ ನಾನು ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದೇ ರೀತಿಯೇ ಅವ್ರಿಗೆ ಸ್ವಲ್ಪ ನಾಟಿ ಸ್ಟೈಲಲ್ಲಿ ಮಾಡು, ಚಿಕನ್ ಚಾಪ್ಸ್ ಥರ ತುಂಬ ಸ್ಪೈಸಿ ಬೇಡ, ತುಂಬ ನಾರ್ಮಲ್ ಸಪ್ಪೆ ಬೇಡ ಅಂತ ಹೇಳಿದ್ರು ಸರಿ ಅಂತ ಹೇಳಿ ಇವಾಗ ಎಲ್ಲ ಇನ್ಗ್ರೀಡಿಯೆಂಟ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂತ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಫಸ್ಟಿಗೆ ನಾನಿಲ್ಲಿ ಒಂದು 3 ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ 1.5 ಕೆಜಿ ಚಿಕನ್ ಮಾಡ್ತಾ ಇರೋದ್ರಿಂದ 3 ಈರುಳ್ಳಿ ತೊಗೊಂಡಿದ್ದೀನಿ. 1 ಈರುಳ್ಳಿ ಬಂದು ದೊಡ್ಡದು ನಾನು ಫ್ರೈಗೆ ಯೂಸ್ ಮಾಡ್ತೀನಿ, ಇನ್ನು 2 ಈರುಳ್ಳಿ ಅದನ್ನು ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಯೂಸ್ ಮಾಡ್ತೀನಿ. ಸೊ ಏನಿಲ್ಲ, ನೀವು ಎಲ್ಲ ಇನ್ಗ್ರೀಡಿಯೆಂಟು ನಿಮ್ಮ ಮನೇಲಿ ರೆಡಿಯಾಗಿದೆ ಅಂತ ಅಂದರೆ 10-15 ನಿಮಿಷಕ್ಕೆ ನಿಮ್ಗೆ ಈ ರೆಸಿಪಿ ಆಗೋಗ್ಬಿಡುತ್ತೆ. ಸೊ ನಾನು ಅಷ್ಟೇ, ಯಾವಾಗಲೂ ಕೂಡ ಇದು ಯಾವುದಕ್ಕೆ ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರೋದು ಚಪಾತಿ ಮತ್ತು ಮುದ್ದೆಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವಾಗ 2 ಟೊಮೆಟೋನ ರುಬ್ಕೊಳ್ಳೋಕೆ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಇವಾಗ ಈರುಳ್ಳಿ, ಟೊಮೆಟೊ ಮತ್ತು ಎಣ್ಣೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಮಸಾಲೆ ಪದಾರ್ಥಗಳನ್ನ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಚಕ್ಕೆ, ಲವಂಗ ಅದನ್ನು ಹಾಕ್ತಾ ಇದ್ದೀನಿ. ಒಂದು 2 ಇಂಚಷ್ಟು ಚಕ್ಕೆ, ಒಂದು 10-15 ಲವಂಗ, ಒಂದು 20 ಕಾಳುಮೆಣಸು, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬಿಡಿಸಿ ಬೇಕಾದರೆ ಹಾಕ್ಕೋಬೋದು, ಹಾಗೆ ಬೇಕಾದರೂ ಹಾಕ್ಕೋಬೋದು. ಹಾಗೆ ಹಸಿಮೆಣ್ಸಿನ್ಕಾಯಿ. ಸೊ ಹಸಿಮೆಣ್ಸಿನ್ಕಾಯಿ ಕಂಪಲ್ಸರಿ ನಾವು ಇದಕ್ಕೆ ಹಾಕಲೇಬೇಕು, ಆವಾಗಲೇ ನಮಗೆ ಟೇಸ್ಟ್ ಇರೋದು. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಿರೋದಿಲ್ಲ. ಅದಾದಮೇಲೆ ಕಲ್ಲು ಅಂತ ಬರುತ್ತಲ್ವ, ಅದೇ ಮೇಯ್ನ್ ಇನ್ಗ್ರೀಡಿಯೆಂಟು. ಅದನ್ನು ಸ್ವಲ್ಪ ಹಾಕಿದ್ರೆ ನಮಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನಿವಾಗ ಸ್ವಲ್ಪ ಪುದೀನ, 1 ಹಿಡಿಯಷ್ಟು ಪುದೀನ, 1/2 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸೊ 1 ಹಿಡಿಯಷ್ಟು ತೆಂಗಿನಕಾಯಿ ಅಂದರೆ ಹಸಿ ತೆಂಗಿನಕಾಯಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಇದಕ್ಕೆ ಹಾಕಿರೋದ್ರಿಂದ ಮಸಾಲೆ ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ನಮಗೆ ಆ ಗ್ರೇವಿನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಯಾವಾಗ ನಾವು ಹಸಿ ಹಸಿಯಾಗಿ ಹಾಕ್ಕೊಂಡ್ರೆ ಅದು ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ, ಮತ್ತು ತಿನ್ನೋದಕ್ಕೂ ಕೂಡ ಅಷ್ಟಾಗಿ ರುಚಿ ಇರೋದಿಲ್ಲ. ಸೊ ಇವಾಗ ಫೈನಲಿ ಇದು ರೆಡಿ ಆಗಿದೆ. ಸೊ ಇದು ಸ್ವಲ್ಪ ಬಿಸಿ ಹಾರಬೇಕು, ಅಷ್ಟರಲ್ಲಿ ನಾವು ಚಿಕನ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಬಾಂಡ್ಲಿ ತೊಗೊಂಡಿದ್ದೀನಿ ನಾನು, ಇಲ್ಲಿ ದೊಡ್ಡ ಬಾಂಡ್ಲಿ. ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ನಾವು ಈ ಥರ ಬಾಂಡ್ಲಿಯಲ್ಲಿ ಮಾಡಿದ್ರೇ ಇದಕ್ಕೆ ಚೆನ್ನಾಗಿರೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಸೂರಿ ಮೇತಿ, 1 ಪಲಾವ್ ಎಲೆ ಅಷ್ಟೇ, ಬರೀ ಫ್ಲೇವರ್ಗೆ, ಜಾಸ್ತಿ ಹಾಕ್ಬೇಡ್ರಿ. ಅದಾದಮೇಲೆ ಸಣ್ಣಗೆ ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ವ ಈರುಳ್ಳಿ, ಆ ಈರುಳ್ಳಿನ ಹಾಕಿ ನಾನು ಇವಾಗ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಬೇಕಷ್ಟೇ. ಫುಲ್ ಸಿದೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ, ತುಂಬ ಹಸಿ ಹಸಿಯಾಗಿದ್ದರೂ ಚೆನ್ನಾಗಿರೋದಿಲ್ಲ. ಒಂದು ಗೋಲ್ಡನ್ ಬ್ರೌನ್ ಅಂದರೆ ನಾವು ಮಸಾಲೆ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಅದು ಕರೆಕ್ಟಾಗಿ ಫ್ರೈ ಆಗುತ್ತೆ. ಸೊ ಇವಾಗ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಮಸಾಲೆ ಎಲ್ಲ.
ಸೊ ಈ ಥರ ಮಾಡೋದ್ರಿಂದ ನಮಗೆ ಬೇಗ ಕೂಡ ಆಗುತ್ತೆ, ಈಸಿ ಆಗ್ಬಿಡುತ್ತೆ. ಎಲ್ಲ ಹಾಕಿ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋದಷ್ಟೇ ಅಲ್ವಾ. ಸೊ ಒಂದೊಂದು ಸರಿ ಮಾಡ್ಕೊಬೇಕು ಅನ್ನೋ ಒಂದು ನೆಸೆಸಿಟಿ ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ನಾನಿವಾಗ ಇದು ಬೇಗನೂ ಕೂಡ ಆಗುತ್ತೆ. ಇನ್ನೊಂದು ನಮ್ಮ ಮನೆ ಕಡೆ ಎಲ್ಲ ಮಾಡ್ತೀವಲ್ವ, ಅದು ಕೂಡ ಅಷ್ಟೇ, ಅದು ಬೇಗ ಆಗುತ್ತೆ. ಸೊ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ. ಆದರೆ ಇದನ್ನು ಫ್ರೈ ಮಾಡ್ಕೊಂಡಿದ್ದೀವಿ ಚೆನ್ನಾಗಿ, ಎಲ್ಲ ಪುದೀನ ಹಾಕಿ, ಅದಕ್ಕೆ ಪುದೀನ ಹಾಕೋದಿಲ್ಲ ಅಷ್ಟೇ. ಸೊ ಇವಾಗ ಇದನ್ನು ಚೆನ್ನಾಗಿ ಒಂದ್ಸರಿ ರುಬ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಈ ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿರುತ್ತೆ. ಸೊ ಅದಾದಮೇಲೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಮಸಾಲೆ ಫುಲ್ಲು ನೈಸಾಗಿ ಪೇಸ್ಟ್ ಆಗಬೇಕು. ಅರ್ಧಂಬರ್ಧ ಆದರೆ ಅದಷ್ಟು ಚೆನ್ನಾಗಿರೋದಿಲ್ಲ, ಮತ್ತು ನಮಗೆ ಟೇಸ್ಟು ಕೂಡ ಅಷ್ಟೇ. ಅದು ಮಸಾಲೆ ಫುಲ್ಲು ನೈಸ್ ಪೇಸ್ಟ್ ಆದಾಗಲೇ ನಮಗೆ ತುಂಬ ಚೆನ್ನಾಗಿರೋದು. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ನಾನು ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ನು ಕೂಡ ಅಷ್ಟೇ, ನಮಗೆ ಆ ಕಸೂರಿ ಮೇಥಿ ಫ್ಲೇವರ್ ಚೆನ್ನಾಗಿ ಹಿಡ್ಕೊಂಡಾಗಲೇ ನಮಗೆ ರುಚಿ ಹೆಚ್ಚೋದು. ಆವಾಗಲೂ ಕೂಡ ನಮ್ಗೆ ತಿನ್ನಬೇಕಾದ್ರೆ ಕೂಡ ಗೊತ್ತಾಗುತ್ತೆ ಒಂದು ಫ್ಲೇವರು, ಇಲ್ಲ ಅಂದರೆ ಏನೋ ಒಂಥರ ಸಪ್ಪೆ ಸಪ್ಪೆ ಥರ, ಏನು ನಮ್ಗೆ ಗೊತ್ತಾಗೋದಿಲ್ಲ. ಸೊ ನಾವಿವಾಗ ಚಿಕನ್ ಹಾಕಿದ್ಮೇಲೆ ನಾನಿಲ್ಲಿ ಅರ್ಧ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊನ ಹಾಕಿದೆ. ಸೊ ಅರ್ಧ ಅಷ್ಟೇ, ಜಾಸ್ತಿ ಹಾಕ್ಬೇಡ್ರಿ, ಜಾಸ್ತಿ ಹಾಕಿದ್ರೆ ನೀರು ಬಿಟ್ಕೊಬಿಡುತ್ತೆ. ಸೊ ಅದಕ್ಕೆ ಅರ್ಧ ಟೊಮೊಟೊ ಹಾಕಿ ಚೆನ್ನಾಗಿ ಹುರ್ಕೊಬೇಕು ನಾವು. ಅಂದರೆ ಯಾವ ರೀತಿ ಅಂದರೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ, ಸಾಫ್ಟಾಗಿರೋದು. ಸ್ವಲ್ಪ ಎಣ್ಣೆಲಿ ಫ್ರೈ ಆದಾಗ ಸ್ವಲ್ಪ ರೋಸ್ಟ್ ಆಗುತ್ತೆ. ಅದಾದಮೇಲೆ ನಾನು ರುಬ್ಕೊಂಡಿರೋ ಮಸಾಲೆನ ಹಾಕ್ತಾ ಇದ್ದೀನಿ. ಸೊ ನೀರು ನೋಡ್ಕೊಂಡು ಹಾಕ್ಕೋಬೋದು. ಫುಲ್ಲು ನಮಗೆ ಡ್ರೈ ಥರ ಬೇಕು ಅಂದರೆ ಬರೀ ಮಸಾಲೆಯಲ್ಲೇ ಸಾಕು, ನಮಗೆ ಬೇಯುತ್ತೆ. ಇಲ್ಲ ನಮಗೆ ಮುದ್ದೆ ಚಪಾತಿಗೆ ಅನ್ನಕ್ಕೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಬೇಕು. ಸೊ ನಾನಿಲ್ಲಿ ಸ್ವಲ್ಪ ಕಡಲೆಪಪ್ಪು ಕೂಡ ಲಾಸ್ಟಲ್ಲಿ ಹಾಕಿದ್ದೀನಿ ರುಬ್ಬೋದಕ್ಕೆ, ಅದಕ್ಕೋಸ್ಕರ ನಮಗೆ ಗಟ್ಟಿ ಬರುತ್ತದು. ಗಟ್ಟಿ ಬರೋವರೆಗೂ ನಾವು ಬೇಯಿಸ್ಕೊಬೇಕು. ಅದಾದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ಅದಾದಮೇಲೆ ಹಚ್ಚಕಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿ ಇದನ್ನು ಚೆನ್ನಾಗಿ, ಇಷ್ಟೇ ಒಂದು ಮಸಾಲೆ ನಾವು ಡೈರೆಕ್ಟಾಗಿ ರುಬ್ಬೋ ಟೈಮಲ್ಲೇ ಹಾಕ್ಕೋಬೋದಿತ್ತು. ಸೊ ಆದರೆ ಈ ಟೈಮಲ್ಲಿ ಹಾಕಿದ್ರೆ ನಮಗೆ ರುಚಿ ಚೆನ್ನಾಗಿರುತ್ತೆ ಅದರಲ್ಲಿ ಹಾಕೋದಕ್ಕಿಂತ. ಸೊ ಅದರಲ್ಲೂ ಹಾಕ್ಕೋಬೋದು, ಆದರೆ ಇದು ರುಚಿನೇ ಬೇರೆ, ಅದೇ ರುಚಿ ಬೇರೆ ಕೊಡುತ್ತೆ. ಸೊ ಇವಾಗೆಲ್ಲ ಆಯಿತು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನೇ ಹಾಕಬೇಕು. ಸೊ ನಾವು ಪುಡಿ ಉಪ್ಪು ಹಾಕಿದ್ರೆ ನಮ್ಗೆ ಚೆನ್ನಾಗಿರೋದಿಲ್ಲ. ಕಲ್ಲುಪ್ಪು ಹಾಕಿ ಚೆನ್ನಾಗಿ ಇದನ್ನು ಒಂದು 15 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರೋ ಒಂದು ಗ್ರೇವಿ ರೆಡಿಯಾಗುತ್ತೆ. ಸೊ ದೋಸೆ ಇಟ್ಟು ತೆಗ್ದಿಟ್ಟೆ. ದೋಸೆ ಒಬ್ರಿಗೆ, ಮುದ್ದೆ ಒಬ್ರಿಗೆ ಇನ್ನು ಮಾಡ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮುದ್ದೆನೇ ಮಾಡಿಬಿಡೋಣ ಅಂತ ಹೇಳಿ ಮುದ್ದೆ ಇಟ್ಟು ಬಂದಿದ್ದೀನಿ. ಹಾಗೆ ನಮ್ಮ ಅವನಿಗೂ ಸ್ವಲ್ಪ ಊಟ ಕಳಿಸೋಣ, ನಾನ್ ವೆಜ್ ಏನಾದರೂ ತಿನ್ನಲಿ. ಯಾಕಂದರೆ ಹಾಸ್ಪಿಟ್ಲ್ ಫುಡ್ ತಿಂದು ತಿಂದು ಬೋರ್ ಆಗಿರುತ್ತಲ್ವ. ಸೊ ಅದಕ್ಕೆ ಸ್ವಲ್ಪ ಸ್ಪೈಸಿಯಾಗಿ ಸ್ವಲ್ಪ ಲೈಟಾಗಿ ತಿನ್ನಲಿ, ಚೆನ್ನಾಗಿರುತ್ತೆ ಅಂತೇಳಿ ಅವ್ರಿಗೂ ಕೂಡ ಮಾಡ್ತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಗ್ರೇವಿ ಆಗಿದ ತಕ್ಷಣವೇ ಮುದ್ದೆಗಿಡಬೇಕು. ಹಾಗೆ ಇದೊಂದು ರೂಮ್ ಫ್ರೆಶ್ನರು, ಇದು ಬಂದು ನಾವು ಎಲ್ಲಿ ಬಾತ್ರೂಮಲ್ಲಿ ಇಲ್ಲ ನಮ್ಮ ಒಂದು ರೂಮಲ್ಲಿ ಎಲ್ಲಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಸೊ ಅದಕ್ಕೆ ನಮ್ಮನೆಯವ್ರು ತೊಗೊಂಬಂದಿದ್ರು. ಒಂಥರ ಕರ್ಪೂರ ಸ್ಮೆಲ್ ಇದೆ ಅದು ಚೆನ್ನಾಗಿರುತ್ತೆ. ನಾನೊಂದು ಎಲ್ಲಾದರೂ ಹ್ಯಾಂಗ್ ಮಾಡಿದ್ರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂತೇಳಿ. ಯಾಕಂದರೆ ಇವಾಗಂತೂ ತುಂಬ ಬಿಸಿಲು ಅಷ್ಟಾಗಿರೋದಿಲ್ವಲ್ಲ, ಯಾವಾಗಲೂ ಡೋರ್ ಓಪನ್ ಇದ್ದರೆ ಏನೋ ಗಾಳಿ ಬರುತ್ತೆ ಹೋಗುತ್ತೆ. ಯಾವಾಗಲೂ ನಾನು ಕ್ಲೋಸ್ ಮಾಡ್ಕೊಂಡೇ ಇರ್ತೀನಿ ಬಾಗಿಲು. ಸೊ ಅದಕ್ಕೆ ಮನೆಯೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಇದನ್ನು ತೊಗೊಂಬಂದಿದ್ದಾರೆ. ಇವಾಗ ಇದೆಲ್ಲಾದರೂ ನೋಡಿ ನನ್ನ ರೂಮಲ್ಲಿ ಹಾಕೋದ ಇಲ್ಲ ಚೈತಲ್ಯ ರೂಮಲ್ಲಿ ಹಾಕೋದ ಗೊತ್ತಿಲ್ಲ. ಲಿವಿಂಗ್ ರೂಮಲ್ಲಿ ಅಂದರೆ ಹಾಲಲ್ಲಿ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಈ ಥರ ಕವರ್ ಇರುತ್ತೆ, ಕವರ್ ಓಪನ್ ಮಾಡಿದ್ರೇ ನಮ್ಗೆ ಜಾಸ್ತಿ ಸ್ಮೆಲ್ ಬರೋದು, ಇಲ್ಲ ಅಂದರೆ ಅಷ್ಟಾಗಿ ಸ್ಮೆಲ್ ಬರೋದಿಲ್ಲ. ಚೆನ್ನಾಗಿದೆ ಸ್ಮೆಲ್ಲು, ಒಂಥರ ಕೋನ್ ಶೇಪಲ್ಲಿ ಇದೆ ಇದು ಅಂತ ಲೇಬಲ್ ಇದೆ. ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್. ಸೊ ಇವಾಗ ಆಯಿತು 12:30 ಆಯಿತು ಟೈಮು, 12:30 ಇವಾಗ ಹೋಗಿ ಧ್ರುವನ್ನ ಕರ್ಕೊಂಬರ್ಬೇಕು. ಸೊ ಗ್ರೇವಿಗೆ ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗ್ತೀನಿ, ನಿಯರೇ ಇರೋದಲ್ವಾ, ಅದಕ್ಕೆ ಏನು ಹೋಗಿ ಬಂದ್ಬಿಡ್ಬೋದು ಬೇಗ, ತುಂಬ ಏನು ದೂರ ಇಲ್ವಲ್ಲ, ಅದು ಆಗ್ತಾ ಇರಲಿ. ನಾನು ಅಷ್ಟರಲ್ಲಿ ಹೋಗಿ ಅವನ್ನ ಕರ್ಕೊಂಡು ಬರ್ತೀನಿ. ಎಲ್ಲ
ಸೊ ಇವಾಗ ಫೈನಲ್ ಇದ್ರು ಅಂತ ನಾ ಕರ್ಕೊಂಡು ಬಂದೆ. ಅವನ್ನ ಕರ್ಕೊಂಡು ಬರೋದೇ ಒಂದು ದೊಡ್ಡ ಸಾಹಸ, ಯಾಕಂದರೆ ಬರ್ತಾನೆ ಹಂಗೆ ಪಕ್ಕದ ಮನೆಗೆ ಓಡೋಗ್ಬಿಡ್ತಾನೆ, ಡ್ರೆಸ್ ಕೂಡ ಚೇಂಜ್ ಮಾಡೋದಿಲ್ಲ. ಅದಕ್ಕೆ ಸ್ಟ್ರಿಕ್ಟಾಗಿ ಹೇಳಿ ಕರ್ಕೊಂಡು ಬಂದೆ. ಸೊ ನಾನು ಬರೋಷ್ಟೊತ್ತಿಗೆ ಗ್ರೇವಿ ಈ ಥರ ಬೇಯ್ತಾ ಇತ್ತು, ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗಿದ್ದೆ, ಬಂದು ಐ ಫ್ಲೇಮಲ್ಲಿ ಇಟ್ಟೆ. ತುಂಬ ಹತ್ತಿರ ಇರೋದ್ರಿಂದ ಏನು ಟೆನ್ಷನ್ ಇಲ್ಲ, ಅದಕ್ಕೋಸ್ಕರ ನಾನು ಇಟ್ಟೋಗಿದ್ನಲ್ವ, ಚೆನ್ನಾಗಿ ಬೇಯ್ತಾ ಇತ್ತು. ಹಾಗೆ ಮುದ್ದೆ ಕೂಡ ಇಟ್ಬಿಟ್ಟು ಹೋಗಿದ್ದೆ, ಅದು ಲೋ ಫ್ಲೇಮಲ್ಲೇ. ಸೊ ಇವಾಗ ಬಂದು ನಾನು ಇವಾಗ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಅವ್ನು ಬಂದನಲ್ವ, ಅವನ್ನ ಕರ್ಕೊಂಬರೋದೇ ನನಗೊಂದು ದೊಡ್ಡ ಟೆನ್ಷನ್. ಯಾಕಂದರೆ 12:30 ನಾವು ಕಿಚನಲ್ಲಿದ್ದರೆ ನಮ್ಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅದಕ್ಕೆ ಬೇಗ ಬೇಗ ಹೋಗಿ ಕರ್ಕೊಂಬಂದ್ಬಿಟ್ಟೆ. ಅಲಾರಾಮ್ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ ಅಷ್ಟೇ, 12:15 ನಾನು ಕರೆಕ್ಟಾಗಿ ಅಲಾರಾಮ್ ಇಟ್ಕೊಂಬಿಡ್ತೀನಿ. ನಾನು ರೆಡಿ ಆಗಿ ಮತ್ತು ಡೋರ್ ಲಾಕ್ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ, ಅವ್ನು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಪಕ್ಕದ ಮನೆಗೆ ಓಡೋದ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಹೇಳಿದ್ರು, ಬರ್ತಾ ಇದ್ದೀನಿ ಮುದ್ದೆಗೆ ರೆಡಿ ಮಾಡು, ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅವ್ರಿಗೆ ಊಟ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇವಾಗ ಬೇಗ ಬೇಗ ಮುದ್ದೆ ಮಾಡ್ತಾ ಇದ್ದೆ. ರಾಗಿ ಹಿಟ್ಟು ಕೂಡ ಆಗೋಗಿತ್ತು, ಬಿಸಿಲಿಲ್ವಲ್ಲ, ಸೊ ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀನಿ ರಾಗಿ ಹಾಕ್ಸೋದಕ್ಕೆ. ಸೊ ಇವಾಗ ಫೈನಲಿ ರಾಗಿ ಮುದ್ದೆ ಕೂಡ ರೆಡಿ ಆಯಿತು, ಚೆನ್ನಾಗಿ ಬಂದಿತ್ತು. ತುಂಬ ನನಗೇನಂದರೆ ಈ ಥರ ಏನಾದರೂ ಅಕ್ಕಿ ಇಲ್ಲಾಂದರೆ ಸ್ವಲ್ಪ ಅನ್ನ ಹಾಕಿ ಮಾಡಿದ್ರೇ ಮುದ್ದೆ ನನಗೆ ಇಷ್ಟ ಆಗೋದು, ಬರೀ ಮುದ್ದೆ ತಿನ್ನೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಇವಾಗ ಕರೆಕ್ಟಾಗಿ 4 ಮುದ್ದೆ ಮಾಡಿದ್ದೆ, ನಮ್ಮ ಮಾವಗೆ, ನಮ್ಮ ಅತ್ತೆಗೆ, ನನಗೆ, ನಮ್ಮ ಮನೆಯವ್ರಿಗೆ. ಸೊ ರೈಸ್ ಕೂಡ ಮಾಡಿದ್ನಲ್ವ, ಮಕ್ಕಳು ಮುದ್ದೆ ಅಷ್ಟಾಗಿ ತಿನ್ನೋದಿಲ್ಲ, ಅದಕ್ಕೆ ಅವ್ರು ರೈಸ್ ತಿಂತಾರೆ ಅಂತೇಳಿ ಇವಾಗ 4 ಮುದ್ದೆನ ಕಟ್ತಾ ಇದ್ದೀನಿ. ತುಂಬ ಕೈಯೆಲ್ಲ ಬಿಸಿ ಬಿಸಿ ಆಗಿಬಿಟ್ಟಿತ್ತು, ಇನ್ನೇನು ಮಾಡೋದು, ಮುದ್ದೆ ಕಟ್ಟಲೇಬೇಕಲ್ವಾ. ಸೊ ಅದಕ್ಕೆ ಫೈನಲಿ ಮುದ್ದೆ ಕೂಡ ರೆಡಿ ಆಯಿತು. ಆ ಗ್ರೇವಿ ಜೊತೆಗೆ ತಿಂತಾ ಇದ್ದರೆ ಅದ್ರ ರುಚಿನೇ ಬೇರೆ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಒಂದು ಇದು ಮಾಡೋಣ ಅಂತ ಅಂದ್ಕೊಂಡೆ, ಈ ಗುಂಟೂರು ಚಿಕನ್ ಥರ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅದು ಅದರಲ್ಲಿ ಅಷ್ಟಾಗಿ ನಮ್ಗೆ ಗ್ರೇವಿ ಸಿಗೋದಿಲ್ಲ, ಅದಕ್ಕೆ ಅದು ಬೇಡ ಅಂದ್ಬಿಟ್ಟು ನಾನು ಈ ಥರ ಚಿಕನ್ ಚಾಪ್ಸೇ ಮಾಡಿದೆ. ಸೊ ಬನ್ನಿ, ಯಾವ ಥರ ಬಂದಿತ್ತು ಟೇಸ್ಟು ಏನು ಅನ್ನೋದು ನಿಮಗೂ ಕೂಡ ತೋರಿಸ್ತೀನಿ. ಚೆನ್ನಾಗಿರುತ್ತೆ, ಮಾಡ್ಕೋಬೋದು, ತಿನ್ನೋ ಅಂಥ ಒಂದು ರೆಸಿಪಿನೇ. ಸೊ ಇವಾಗ ಅವ್ರಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ನಮ್ಮನೆಯವ್ರು ಹೇಳಿದ್ರು. ಸೊ ನನಗೆ ಊಟ ಇಟ್ಕೊಟ್ಬಿಡು, ನಾನು ಹೋಗಿ ತಿನ್ಬಿಟ್ಟು ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂದರು. ಸರಿ ಅಂತ ನಾನು ಹೇಳಿದೆ, ನೀವು ತಿನ್ಬಿಟ್ಟೇ ಹೋಗ್ಬಿಡಿ, ಮತ್ತೆ ಬರೋದು ಲೇಟ್ ಆದರೆ ಮತ್ತೆ ಹೊಟ್ಟೆ ಹಶುವಾಗ್ತಾ ಇರುತ್ತೆ ಅಂದಿದ್ದಕ್ಕೆ ಸರಿ ಅಂದ್ಬಿಟ್ಟು ಅವರು ತಿನ್ನೋಣ ಅಂತೇಳಿ ನಾನು ಕೂಡ ಬಡಿಸ್ಕೊತಾ ಇದ್ದೆ. ಸೊ ಧ್ರುವಂತ್ಗೆ ಎಷ್ಟೋ ಬಲವಂತ ಮಾಡಿದ್ದೀನಿ, ತಿನ್ನೋ ತಿನ್ನೋ ಅಂತ ಹೇಳಿದ್ರೆ ತಿನ್ನಿಸ್ಲಾ, ಇಲ್ಲ ತಿಂತೀಯಾ ಅಂದರೆ ಬೇಡ ನನಗೆ ಬೇಡ ಅಂದ್ಬಿಟ್ಟು. ಅವನಿಗೇನಂದರೆ ಬೆಳಗ್ಗೆ ಆ ಪುಳಿಯೋಗರೆ ಮತ್ತು ಸ್ವೀಟ್ ಕಾರ್ನು ಎಲ್ಲ ಕೊಟ್ಟಿದ್ನಲ್ವಾ, ತಿಂದ್ಬಿಟ್ಟು ಹೋಗಿದ್ದ. ಪ್ಲಸ್ ಅಲ್ಲಿ 12:00 ಟೆನ್ ಓ ಕ್ಲಾಕ್ ಮತ್ತೆ ತಿಂದಿದ್ದಾನೆ, ಅದಕ್ಕೆ ಅವ್ನಿಗೆ ಏನು ಹೊಟ್ಟೆ ಹಶುವಿಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಸೊ ಇವಾಗ ಊಟಕ್ಕೆ ಬಡಿಸ್ತಾ ಇದ್ದೀನಿ. ನನಗೆ ಮುದ್ದೆ ಜೊತೆ ತಿನ್ನೋದಕ್ಕೆ ಫುಲ್ಲು ಕ್ಯೂರಿಯಾಸಿಟಿ, ಒಂದು ವೇಯ್ಟಿಂಗಲ್ಲಿದೆ. ಚೆನ್ನಾಗಿತ್ತು, ಮುದ್ದೆ ಮಾಡಿ ಒಂದು 3 ಡೇಸ್ ಆಗಿತ್ತು ಅಷ್ಟೇ, ಮಾಡಿರಲಿಲ್ಲ. ನಾನ್ ವೆಜ್ಗೆ ನಾನು ತುಂಬ ಇಷ್ಟಪಡೋದು, ವೆಜ್ಜಿಗಿಂತ ಮುದ್ದೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು. ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂದಿತ್ತು ಏನು ಅಂತ ಹೇಳಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಅತ್ತೆಯವ್ರಿಗೆ ಊಟ ಕಟ್ ಕಳ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಮುದ್ದೆ ಮತ್ತು ಅವ್ರಿಗೂ ಚಿಕನ್ ಗ್ರೇವಿ, ರೈಸು ಮತ್ತು ಈರುಳ್ಳಿ ಸೌತೆಕಾಯಿ ಅಷ್ಟೇ ಹಾಕಿದ್ದು. ಸೊ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ಎಲ್ಲರಿಗೂ ಕೆಮ್ಮಿದೆ, ಸುಮ್ಮನೆ ತಿಂದು ಯಾಕೆ ಮತ್ತೆ ಅನ್ಬೋಗ್ಸೋದು ಅಂತ ಹೇಳ್ಬಿಟ್ಟು. ಸೊ ಅವ್ರೂ ತಿನ್ನಬಾರ್ದಲ್ವಾ ನಮ್ಮ ಮಾವನವರು ಕೂಡ, ಅದಕ್ಕೆ ಬೇಡ ಅಂತೇಳಿ ಕಬಾಬ್ ಏನು ಮಾಡಲಿಲ್ಲ. ಜಸ್ಟ್ ಇಷ್ಟೆಲ್ಲ ರೆಡಿ ಮಾಡಿ ಫೈನಲಿ ನನ್ನ ಒಂದು ಅಡುಗೆ ಕೆಲಸ ಮುಗೀತು. ಕೊನೆಗೂ ಊಟನೂ ಮುಗೀತು, ಅಡುಗೆ ಕೆಲಸನೂ ಮುಗೀತು, 2 ಗಂಟೆಗೆ ಎಲ್ಲ ಮುಗಿಸ್ಕೊಂಡು ಇವಾಗ ಅವ್ರಿಗೂ ಪ್ಯಾಕ್ ಮಾಡಿ ಇಟ್ಟಿದ್ದಾಯಿತು. ಹಾಯ್ ಫ್ರೆಂಡ್ಸ್, ಈಗ ತಾನೇ ಊಟ ಎಲ್ಲ ಮುಗೀತು, ಮುಗಿಸ್ಕೊಂಡು ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ, ನನ್ನ ಒಂದು ಫೇವ್ರೆಟ್ ಸ್ಪಾಟು. ಸೊ ಯಾವಾಗಲೂ ಅಷ್ಟೇ ನಾನು ಇಲ್ಲೇ ಕುತ್ಕೊಂಡಿರ್ತೀನಿ, ಏನಾದರೂ ಕೆಲಸ, ಮೊಬೈಲ್ ಸಾಂಗ್ ಕೇಳೋದು, ಮತ್ತು ಈ ಮಳೆ ಬರಬೇಕಾದ್ರೆ ಕಾಫಿ ಕುಡ್ಕೊಂಡು. ಇದು ಮಂಚಿದ ಹತ್ರ ನಿಯರ್ ಇರೋದ್ರಿಂದ ನನಗೆ ತುಂಬ ಖುಷಿ ಕೊಡುತ್ತೆ. ಯಾವಾಗಲೂ ಅಷ್ಟೇ ಇಲ್ಲಿ ಕುತ್ಕೊಂಡು ಟೈಮ್ ಬೇಕಂದರೆ ಒಂದಿನ ಪೂರ್ತಿ ಇಲ್ಲೇ ಕುತ್ಕೊಬಿಡ್ತೀನಿ. ಆ ಥರ ಇದೆ ಇಲ್ಲಿ, ಫುಲ್ಲು ಗ್ರೀನರಿ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ. ಹಾಗೆ ಒಂದಷ್ಟು ಬರ್ಡ್ಸ್ ಕೂಡ ಬರುತ್ತೆ, ಚಿಲಿಪಿಲಿ ಕಲರ್, ಅವ ಕೇಳೋದಕ್ಕೆ ಒಂಥರ ಖುಷಿ. ಅದಕ್ಕೆ ಇವಾಗ ಊಟ ಎಲ್ಲ ಮುಗೀತು, ನಮ್ಮ ಮನೆಯವ್ರ ಕೈಯಲ್ಲಿ ಊಟ ಕಟ್ ಕಳಿಸ್ತೆ ನಮ್ಮ ಮಾವನವ್ರಿಗೆ. ಹಾಗೆ ಧ್ರುವಂತ್ ಕೂಡ ಓಡೋದು, ಅವನು ಊಟ ಮಾಡಲಿಲ್ಲ, ಮಾಡೋ ಮಾಡೋ ಅಂತ ಎಷ್ಟು ಬಡ್ಕೊಂಡಿದ್ದೀನಿ. ತಿನ್ನಿಸ್ಲ ಅಂದರೆ ಬೇಡ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ, ಅಲ್ಲೇನೋ ನಮ್ಮ ಅತ್ತೆ ತಿಂಡಿ ಕೊಡ್ತಾರೆ ಅದನ್ನು ತಿನ್ನೋಣ ಅಂತ ಅವನ ಪ್ಲ್ಯಾನು. ಸೊ ಅದಕ್ಕೆ ಹೋಗಿದ್ದಾನೆ, ಬಂದಮೇಲೆ ತಿನ್ಸೋಣ ಅಂತ ಸುಮ್ಮನೆ ಆದೆ ನಾನು. ಇವಾಗ ಡೋರ್ ಕ್ಲೋಸ್ ಮಾಡಿಕೊಂಡು ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಗಾಳಿ ಬರುತ್ತೆ ಅಂದರೆ ತುಂಬ ಬೆಳಕು ಗಾಳಿ,
ಎಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕುತ್ಕೊಂಡಿರೋದು ಇನ್ನೇನು ಇನ್ನೊಂದು 2 ಅವರ್ಗೆ ಚೈತಲ್ಯ ಬರ್ತಾಳೆ, ಅಲ್ಲಿವರೆಗೂ ಇಲ್ಲೇ ಕುತ್ಕೊಂಡಿದ್ದು. ಆಮೇಲೆ ಹೋಗಿ ಮತ್ತೆ ಬೇರೆ ಕೆಲಸ ಏನಾದರೂ ನೋಡಬೇಕು. ಅವಳು ಬಂದರೆ ಅವನ್ನ ಅವಳಿಗೆ ಊಟ ಹಾಕ್ಕೊಡೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಅದಕ್ಕೆ ಇಲ್ಲೇ ಕುತ್ಕೊಂಡಿದ್ದೀನಿ. ಸೊ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದೆಲ್ಲ ಏನಾದರೂ ಕೆಲಸ ಇದ್ದೇ ಇರುತ್ತೆ ಮೊಬೈಲಲ್ಲಿ, ಅದೆಲ್ಲ ಮುಗಿಸ್ಕೊಂಡು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೈಟು 8 o'clock ಊಟ ಮಾಡ್ತಾ ಇದ್ದೀವಿ. ಸೊ ಯಾಕಂದ್ರೆ ನಾನ್ ವೆಜ್ ಅಲ್ವಾ, ಬೇಗ ಡೈಜೆಷನ್ ಆಗೋದಿಲ್ಲ ಅಂತೇಳಿ ಬೆಳಗ್ಗೆ ಮುದ್ದೆ ಮಾಡಿದ್ದೆ, ರೈಸ್ ಮಾಡಿದ್ದೆ. ಈಗ ಬಿಸಿ ಬಿಸಿ ಇಡ್ಲಿ, ಈ ಕ್ಲೈಮೇಟ್ಗೆ, ಈ ಇಡ್ಲಿಗೆ, ಈ ಚಿಕನ್ ಗ್ರೇವಿಗೆ ಹೆಂಗಿದೆ ಅಂದ್ರೆ ಸೂಪರ್ ಆಗಿದೆ. ಸೊ ನಾಳೆ ಚೈತಲ್ಯದೊಂದು ಫ್ಯಾಷನ್ ಶೋ ಇದೆ ನಾಗರಬಾವಿಯಲ್ಲಿ. ಸೊ ಅದಕ್ಕೆ ಹೋಗ್ತಾ ಇದ್ವಿ, ಬೆಳಗ್ಗೆ ಮಾರ್ನಿಂಗ್ 9 o'clock ಬಿಡ್ಬೇಕು. ಸೊ ಅದಕ್ಕೆ ಬೆಳಗ್ಗೆ ಎತ್ತಿಟ್ಟಿದ್ರಿ, ನಲ್ಲ ಹಾಕಿ ಇಲ್ಲ ಹಾಕಿ ಎಲ್ಲ ಹೋಗುತ್ತೆ ಅಂತೇಳಿ. ಇವಾಗ ಊಟ ಎಲ್ಲ ಮುಗಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ಸೊ ಬಂದು ಇವಾಗ ಬಟ್ಟೆ ಎಲ್ಲ ಎತ್ತಿಟ್ಕೊಂತಾ ಇದ್ದೀನಿ, ಎಲ್ಲ ಇವಾಗ ಎತ್ತಿಟ್ಕೊಂತಾ ಇದ್ದೀನಿ. ಅವಳಿಗೇನೆಲ್ಲ ಬೇಕಲ್ವಾ, ಅದಕ್ಕೆ 1 o'clock ಶೋ ಸ್ಟಾರ್ಟ್ ಆಗುತ್ತೆ. ನಾವಿಲ್ಲಿ 9 o'clock ಬಿಟ್ಟರೆ ರಿಹರ್ಸಲ್ ಎಲ್ಲ ಇರುತ್ತೆ. ಸೊ ನಾನೆಲ್ಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತು ಏನೆಲ್ಲ ತೊಗೊಂತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಚೈತಲ್ಯದ ಫ್ರಾಕು, ತುಂಬ ದೊಡ್ಡ ಫ್ರಾಕ್ ಇದು. ಸೊ ಅದಕ್ಕೆ ಫಸ್ಟೇ ಇಟ್ಬಿಟ್ಟಿದ್ದೀನಿ ಬ್ಯಾಗಲ್ಲಿ. ಸೊ ಕಿಟ್ ಬ್ಯಾಗ್ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಇದು ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತೆ ಚೈತಲ್ಯದ ಅಷ್ಟೇ, ಇನ್ಯಾರದು ಇಲ್ವಲ್ಲ. ಏನ್ ಸಮಾಚಾರ? ಸೊ ಅದಕ್ಕೆ ಈ ಬ್ಯಾಗ್ ಎಲ್ಲ ಇಟ್ಕೊಂತಾ ಇದ್ದೀನಿ, ಎಲ್ಲ ಒಂದು ಪೌಚ್ ಅಲ್ಲಿ, ಫ್ರಂಟ್ ಅಲ್ಲಿ. 3 partition ಇರೋದ್ರಿಂದ ಒಂದ್ರಲ್ಲಿ ಡ್ರೆಸ್, ಇನ್ನೊಂದ್ರಲ್ಲಿ ಆಕ್ಸೆಸರೀಸ್, ಇನ್ನೊಂದ್ರಲ್ಲಿ ಏನೇನ್ ಬೇಕೋ ಎಲ್ಲ ಇಟ್ಕೋಬಹುದು ಅಂತ ಈ ಬ್ಯಾಗ್ ನ ತಗೊಂಡು ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಇದೆ ಒಂದು ಟ್ರೆಡಿಷನಲ್ ವೇರ್ ಲೆಹೆಂಗಾ. ಇಷ್ಟು ದೊಡ್ಡದು ಧ್ರುವನ್ ನನ್ಗೆ ಯಾವಾಗ ಗೋಲ್ಡ್ ಮಾಡಿಸ್ಕೊಡೋದು? ಬಣ್ಣ ಬಟಾರ ಇಲ್ಲ ಇಲ್ಲಿ ವಿಗ್ ಬಣ್ಣ ಬಟಾರ ಅದು ವಿಗ್ ಏನು ಚೂಸ್ ಮಾಡಿದ್ದೀನಿ. ನಾನು ಚಿಕ್ಕ ವಯಸ್ಸಲ್ಲಿ ಇದು ಭಾರತ ಮತ್ತೆ ಕಾಸ್ಟ್ಯೂಮ್ ಹಾಕಿದ್ದೆ, ಅವಾಗ ಯೂಸ್ ಮಾಡಿದ್ದ. ನಾನು ಹಾಕೊಂಬೇಕು, ಹೆಂಗ್ ಕಾಣಿಸ್ತೀನೋ ಗೊತ್ತಿಲ್ಲ. ಯಾವತ್ತೂ ಯೂಸ್ ಮಾಡಿಲ್ಲ, ಈ ಚೈತಲ್ಯ ಮಾತ್ರ ನಾನು ಯೂಸ್ ಮಾಡಿರೋದು. ಹಿಂದೆ ಈ ತರ ಹಾಕೊಂಡ್ರೆ ಒಂದು ಕುಂಬ್ ಕೊಟ್ಟಿರ್ತಾರೆ, ಕುಂಬು ಇಲ್ಲ ಅಲ್ಲೇ ಇಷ್ಟು ಲೆಂತ್, ಇಷ್ಟು ತಿಕ್ಕ ಆಗಿ ವಾ ಅಪ್ಪ ಹಾಕೋಬಹುದು. ಒಬ್ಬೊಬ್ರು ಅನ್ಸುತ್ತೆ ಎಷ್ಟು ಚೆನ್ನಾಗಿದೆ, ರಿಯಲ್ ಆಗಿ ಈ ತರ ಇರ್ಬೇಕು, ಎಷ್ಟು ಚೆನ್ನಾಗಿರುತ್ತ. ಜಡೆ ಎಣ್ಕೊಂಡು ಈ ತರ ಹಾಕೊಂಡ್ರೆ ಚೆನ್ನಾಗ್ ಕಾಣಿಸುತ್ತೆ. ಅಂದ್ರೆ ಅದು ಸರಿಯಾಗಿ ಕುತ್ಕೊಂಡಿಲ್ಲ.
ಹಿಂಗೆ ಮಾತಾಡ್ಕೊಂಡಿದ್ರೆ ನೈಟ್ 12 ಗಂಟೆ ಆಗುತ್ತೆ ಅಷ್ಟೇ. ಗಾಗಲ್ಸ್, ಫೋನು ಕೈಯಲ್ಲಿ ಇಟ್ಕೊಳಕ್ಕೆ, ನಿಮಗೆ ಇದು ನೀವು ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ವ್ಯಾನಿಟಿ ಬ್ಯಾಗ್ ಬೇಕು. ನೋಡಿ ನಮ್ಮ ಮಮ್ಮಿದ ಮದ್ವೆದು, ನಮ್ಮಮ್ಮ ಮದ್ವೆದು ಇದು ಬೆಳ್ಳಿ ಕುಚ್ಚು, ಕುಚ್ಚು ಬೆಳ್ಳಿ ಅಂದ್ರೆ ಇದು ಬೆಳ್ಳಾಗಿತ್ತು, ಏ ಬೆಳ್ಳಿದು ಪಾಲಿಶ್ ಹಾಕ್ಸಿರೋದು, ಇದು ಹೇರ್ಸ್ ಎಲ್ಲ ಹೋಗ್ಬಿಟ್ಟಿತ್ತು ಹೊಸದಾಗಿ ನಮ್ಮನೇವ್ರು ಹಾಕ್ಸಿದ್ರು. ಫಸ್ಟ್ ಇದ್ದಿದ್ದು ಸ್ವಲ್ಪ ಚಿಕ್ಕ ಇಷ್ಟಿತ್ತು, ನಾನೇ ಸ್ವಲ್ಪ ದೊಡ್ಡದು ಮಾಡಿಸ್ಕೊಂಡೆ. ಇಯರಿಂಗ್ಸ್ ಇಷ್ಟು ದೊಡ್ಡ ಇಯರಿಂಗ್ಸ್ ಹಾಕೋಬೇಕು. ಇರು ಇರು ಒಂದ್ ನಿಮಿಷ, ಒಂದೊಂದ್ ಕಿವಿಗೆ ಒಂದೊಂದ್ ಇಯರಿಂಗ್. ಜುಮ್ಕ ನಂಗೆ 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 ಜುಮ್ಕ ಈ ನಂಗೆ ನೋಡಿ ಜುಮ್ಕ. ಸರಿ ಬಿಡು ಬಿಡು, ಬೇಗ ಟೈಮ್ ಆಯ್ತು. ಅಮ್ಮ ಅಮ್ಮ ಟೂ ಮಚ್ ಧ್ರುವ, ಧ್ರುವ ನನಗೆ ಕೊಚ್ಚೆ. ಸೊ ಇವಾಗ ಏನೇನ್ ಬೇಕು ಎಲ್ಲ ಈ ಕಡೆ ತೆಗ್ದಿಟ್ಕೊಂಡಿದೀನಿ, ಯಾಕಂದ್ರೆ ಮತ್ತೆ ಮಾತ್ರ ಅಲ್ಲಿ ಏನು ಸಿಗೋದಿಲ್ಲ ನಮ್ಗೆ, ಯಾರ ಹತ್ರನು ನಾವು ಕೇಳೋದಕ್ಕೂ ಆಗೋದಿಲ್ಲ, ಏನೋ ಒಂಥರ ಮುಜುಗರ ಅನ್ಸುತ್ತೆ. ಅದಕ್ಕೆ ಯಾಕಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಹೇಗೆ ಎತ್ಕೊಂಡು ಹೋಗ್ಬೇಕು ಅಲ್ಲಿ ಯಾವ ತರ ಇರುತ್ತೆ ಅಂತ ಎಲ್ಲ ಗೊತ್ತಿರೋದ್ರಿಂದ, ಸೊ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿ ಎಲ್ಲ ಕೂಡ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಏನೆಲ್ಲ ತಗೊಂಡಿದ್ದೀನಿ ಅಂದ್ರೆ, ಇದು ಮೇಕಪ್ ಅವ್ರದೇ ಇರುತ್ತೆ, ಸೊ ಆದ್ರೂ ನನ್ನ ಒಂದು ಓನ್ ಮೇಕಪ್ ಕಿಟ್ ತಗೊಂತಾ ಇದ್ದೀನಿ, ಯಾಕಂದ್ರೆ ಇನ್ ಕೇಸ್ ಏನಾದ್ರೂ ಸ್ವಲ್ಪ ಲಿಪ್ಸ್ಟಿಕ್ ಡಲ್ ಆಯ್ತು ಅಂದ್ರೆ ನಾವೇ ಅಪ್ಲೈ ಮಾಡ್ಕೋಬಹುದು, ಯಾಕಂದ್ರೆ ಅವ್ರು ಹೋಗ್ಬಿಟ್ಟಿರ್ತಾರೆ ಮೇಕಪ್ ಮಾಡಿ, ಇಲ್ಲ ಅವ್ರು ಬಿಸಿ ಇರ್ತಾರೆ ಅವಾಗ ಹೋಗಿ ನಮ್ಮ ಪಪ್ಪ ಅವ್ರಿಗೆ ಡಿಸ್ಟರ್ಬ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಬಿಂದಿ ಮತ್ತೆ ಲಿಪ್ಸ್ಟಿಕ್ಕು ಆ ಥರ ಬೇಸಿಕ್ ಏನು ಇರುತ್ತಲ್ವ ಮೇಕಪ್ ಐಟಮ್ಸ್, ಅದನ್ನ ನಾನು ತಗೊಂಡಿದ್ದೀನಿ. ಸೊ ಅದನ್ನ ಮೇನ್ ಅದು ಬೇಕೇ ಬೇಕಲ್ವ. ಸೊ ಇದು ಬಂದು ಅವಳ ಒಂದು ಬ್ಯಾಂಗಲ್ಲು ನೆಕ್ ಪೀಸು ಅದನ್ನೆಲ್ಲ ಹಾಕೊಂಡಿದ್ದೀನಿ, ಒಂದು ಚಿಕ್ಕದೊಂದು ಕೂಂಬು, ಯಾಕಂದ್ರೆ ಇವೆಲ್ಲ ಸ್ವಲ್ಪ ಸೆನ್ಸಿಟಿವ್, ಅವೆಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಹಾಗೆ ಇದು ಆರ್ಟಿಫಿಷಿಯಲ್ ಫ್ಲವರ್ಸು ಟ್ರೆಡಿಷ್ನಲ್ ವೇರ್ಗೆ ಆಗ್ಬೋದು ಅಂತ ಹೇಳಿ ಇದು ಕೂಡ ತಗೊಂಡಿದ್ದೀನಿ. ಸೊ ಇದು ಇದು ಅಷ್ಟೇ, ಏರ್ ಆಕ್ಸೆಸರೀಸು ಚಿಕ್ಕ ಚಿಕ್ಕದು ಬರುತ್ತಲ್ವ ಫ್ಲವರ್ಸು, ಅದು ಸೈಡ್ ಫ್ಲವರ್ ಇದು. ಇನ್ನು ಒಂದಷ್ಟು ಫ್ಲವರ್ಸ್ ಕೂಡ ತಗೊಂಡಿದ್ದೀನಿ. ಸೊ ಇದು ಅಷ್ಟೇ, ಇಯರಿಂಗ್ಸು ಮತ್ತೆ ಫಿಂಗರ್ ರಿಂಗು ಮತ್ತೆ ಬೈತಲೆ ಬಟ್ಟು ಅದೆಲ್ಲ ಇದೆ. ಇಯರಿಂಗ್ಸು ಎರಡು ಇರುತ್ತಲ್ಲ, ಟ್ರೆಡಿಷ್ನಲ್ ಒಂದು ವೆಸ್ಟರ್ನ್ ಒಂದು, ಎರಡಕ್ಕೂ ಆಕ್ಸೆಸರೀಸು. ಸೊ ಲಾಸ್ಟ್ ಏರ್ ಪಿನ್ನು, ಯು ಪಿನ್ನು ಮತ್ತೆ ರಬ್ಬರ್ ಬ್ಯಾಂಡ್ಸು, ಇದೊಂದು ರಬ್ಬರ್ ಬ್ಯಾಂಡು. ಸೊ ಇಷ್ಟು ಮತ್ತೆ ಲಾಸ್ಟ್ ಇದು ಹೇರ್ ಸ್ಟ್ರೈಟ್ನರು. ಇದು ಬಂದು ಸೈಡ್ ಹೇರ್, ಈ ಒಂದು ಟ್ರೆಡಿಷ್ನಲ್ ವೇರ್ಗೆ ಸೈಡ್ ಹೇರ್ ಬಿಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತೆ ಅವ್ರದ್ದು ಆಲ್ರೆಡಿ ಸಿಲ್ಕಿ ಹೇರ್ ಇರೋದ್ರಿಂದ ಸ್ವಲ್ಪ ಹೇರ್ ಕರ್ಲ್ ಮಾಡಿದ್ರೆ ಸ್ವಲ್ಪ ಬ್ರಾಡ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದೊಂದು ತಗೊಂಡಿದ್ದೀನಿ. ಅವ್ರು ಮಾಡಿದ್ರೆ ಮಾಡಿಸೋದು, ಇಲ್ಲ ಅಂದ್ರೆ ನಾನೇ ಮಾಡೋಣ ಅಂತ ಹೇಳಿ ಇದೊಂದು ಹೇರ್ ಸ್ಟ್ರೈಟ್ನರು. ಕರ್ಚೀಫು ಟಿಶ್ಯೂ ಆಯ್ತು. ಸೊ ಇನ್ನು ಕರ್ಚೀಫು ಮತ್ತು ಟಿಶ್ಯೂ ಎರಡು ತೊಗೊಂಡ್ರೆ ಆಗುತ್ತೆ. ಸೊ ಫೈನಲಿ ನಮ್ಮ ಚೈತಲ್ಯದು ಒಂದು ದೊಡ್ಡ ಬ್ಯಾಗು ಇವಾಗ ರೆಡಿ ಆಯಿತು. ಸೊ ನೋಡೋದಲ್ಲ ಫ್ರೆಂಡ್ಸ್ ಇವತ್ತಿನ ಡೇ ಯಾವ ರೀತಿ ಇತ್ತು ಏನು ಅಂತ. ಸೊ ನೋಡೋಣ ನಾಳೆ ಒಂದು ಬ್ಯೂಟಿ ಕಾಂಟೆಸ್ಟಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ರನ್ನರ್ ಆಗ್ತಾರೆ ಅಂತ ಗೊತ್ತಿಲ್ಲ. ರೆಡಿ, ಅಯ್ಯೋ ಐಲ್ಯಾಂಡರಲ್ಲಿ ಹಚ್ಕೊಂಡ್ಬಿಟ್ಟಿದ್ದಾನೆ. ಸೊ ನೋಡೋಣ.
ಸೊ ನೋಡೋಣ ಯಾರು ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ ಗೊತ್ತಿಲ್ಲ. ಪಾರ್ಟಿಸಿಪೇಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟು, ಅದ್ರ ಕಡೆ ನಮ್ಮ ಒಂದು ಗಮನ ಇರಬೇಕು. ವಿನ್ ಆಗ್ತೀನ ಆಗಲ್ವಾ ಅನ್ನೋದು ಯಾವತ್ತೂ ಕೂಡ ಇಟ್ಕೋಬಾರ್ದು. ಯಾಕಂದ್ರೆ ಎಲ್ಲಾ ಟೈಮಲ್ಲೂ ನಾವು ವಿನ್ ಆಗೋದಿಲ್ಲ, ಎಲ್ಲಾ ಟೈಮಲ್ಲೂ ನಾವು ರನ್ನರ್ ಅಪ್ ಆಗಲ್ಲ, ಸೋಲಲ್ಲ. ಒಂದ್ಸರಿ ಸೋಲು ಅಂದ್ಮೇಲೆ ಇನ್ನೊಂದ್ಸರಿ ಗೆಲ್ವು ಇದ್ದೇ ಇರುತ್ತೆ. ಸೊ ಅದನ್ನೇ ನಾನು ಅವಳಿಗೆ ಹೇಳ್ಕೊಡೋದು ಯಾವಾಗ್ಲೂ ಅಷ್ಟೇ. ಯಾವುದೇ ಒಂದು ಬ್ಯೂಟಿ ಕಾಂಟೆಸ್ಟ್, ಯಾವುದೇ ಎಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅಷ್ಟೇ, ಮೈಂಡಿಂದ ತೆಗೆದ್ಬಿಟ್ಟು ನಿನ್ನ ಪರ್ಫಾರ್ಮೆನ್ಸ್ ನಿನ್ನ ಮಾಡು ಅಂತಾನೆ ಹೇಳಿದ್ದೀನಿ. ಇವಾಗಲೂ ಕೂಡ ಅಷ್ಟೇ ಅದೇ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಸೊ ನೋಡೋಣ ಫ್ರೆಂಡ್ಸ್, ನಾಳಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಲ್ಲರೂ ಬ್ಲೆಸ್ ಮಾಡಿ ನನ್ನ ಮಗಳು ವಿನ್ ಆಗಲಿ ಅಂತ. ನಮಗೂ ಕೂಡ ಪೇರೆಂಟ್ಸ್ ಆಸೆ ಇದ್ದೇ ಇರುತ್ತಲ್ವಾ ವಿನ್ ಆಗಬೇಕು ಅಂತ ಹೇಳಿ. ನಿಮ್ಮ ಬ್ಲೆಸ್ಸಿಂಗ್ಸು ತುಂಬಾ ಇಂಪಾರ್ಟೆಂಟು. ಸೊ ಬ್ಲೆಸ್ ಮಾಡಿ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ವಿನ್ನರ್ ಆಗ್ತಾಳಾ, ರನ್ನರ್ ಆಗ್ತಾಳಾ, ಇಲ್ಲ ಲೂಸರ್ ಆಗ್ತಾಳಾ ನೋಡೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.